ಇವತ್ತು ತರಗತಿಯಲ್ಲಿ ಶಿಕ್ಷಕರು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳನ್ನ ಕೇಳಿದ್ರು. ಆದ್ರೆ ಅದಕ್ಕೆ ನಾನು ಸರಿಯಾಗಿ ಉತ್ತರಿಸಲಿಲ್ಲ. ಹಾಗಾಗಿ ನನಗೆ ಬೇಜಾರಾಯಿತು. ಅಷ್ಟೇನಾ? ಅದಕ್ಕೆಲ್ಲ ಯಾರಾದ್ರೂ ಬೇಜಾರಾಗ್ತಾರಾ? ನಾವು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ನಮ್ಮ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರಲ್ವಾ? ಪ್ರತಿಯೊಂದು ಮಗು ತಪ್ಪು ಮಾಡಿದಾಗ ತಿದ್ದಿ ತಿಳಿ ಹೇಳ್ತಾರಲ್ವಾ? ಹೌದು ಪೂಜಾ. ನಿಲ್ಲು ಪೂಜಾ, ನೀ ಏನ್ ಹೇಳುತ್ತಿರುವೆ? ನೀ ಹೇಳೋದು ನನ್ಗೇನೂ ಅರ್ಥ ಆಗ್ತಿಲ್ಲ. ಅಷ್ಟೇನಾ? ಕೇಳು. ನಿಂಗೆ ಗೊತ್ತಾ, ನಮ್ಮ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರು ಮುಖ್ಯವಾದ ಪಾತ್ರವನ್ನು ವಹಿಸಿರುತ್ತಾರೆ. ಹೌದು ಪೂಜಾ, ನೀ ಹೇಳೋದು ನಿಜ. ಮೊನ್ನೆ ದಿನ ನಾನು ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಪ್ರಬಂಧ ಬರೆದಿದ್ದೆ. ಚೆನ್ನಾಗಿ ಬರೆದಿದ್ದೀಯಾ ಎಂದು ಹೊಗಳಿದ್ರು. ನಂಗೆ ತುಂಬಾ ಖುಷಿ ಆಯ್ತು. ಶಿಕ್ಷಕರು ನಮ್ಮ ಬದುಕಿನ ಮಾರ್ಗದರ್ಶಕರು. ಅವರು ನಮ್ಮ ತಪ್ಪುಗಳನ್ನು ತಿದ್ದಿ ಸರಿದಾರಿಗೆ ಒಯ್ಯುತ್ತಾರೆ. ಹೌದು ಪೂಜಾ, ಅವರು ಅಕ್ಷರ ಕಲಿಸಿ ನಮ್ಮ ಬದುಕಿಗೆ ದಾರಿ ತೋರಿಸುವವರು ನಮ್ಮ ಶಿಕ್ಷಕರು. ಅವರು ಬರೀ ವಿದ್ಯೆಯನ್ನು ಮಾತ್ರ ಕಲಿಸಲ್ಲ, ನಮ್ಮ ಸ್ನೇಹಿತರಾಗಿ ನಮ್ಮ ವೈಯಕ್ತಿಕ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾರೆ. ಅದಕ್ಕೆ ಅಲ್ವಾ ಗುರುವನ್ನು ದೈವತ್ವಕ್ಕೆ ಹೋಲಿಸಲಾಗಿದೆ. ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ನಿಂಗೆ ಗೊತ್ತಾ ರಕ್ಷಿತಾ? ಹೌದಾ? ಯಾವ ಶ್ಲೋಕ ಪೂಜಾ? ಹಾ, ಕೇಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಹಾ, ಎಂತ ಶ್ಲೋಕ ಪೂಜಾ! ಈ ಶ್ಲೋಕ ಕೇಳಿದ್ಮೇಲೆ ನನ್ಗೆ ಕಬೀರರ್ ಹೇಳಿದ ಮಾತು ನೆನಪಾಯ್ತು. ಯಾವ ಮಾತು? ಅವರು ಗುರುವನ್ನ ದೇವರಿಗಿಂತ ಹೆಚ್ಚು ಎಂದು ಹೇಳುತ್ತಾರೆ. ಶಿಕ್ಷಕರು ನಮ್ಮ ಭವಿಷ್ಯವನ್ನು ರೂಪಿಸುವವರು. ಆದ ಕಾರಣ ಶಿಕ್ಷಕರಿಗೆ ಗೌರವ ಸಲ್ಲಿಸಲು ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತೇವೆ. ಬೆಳಕಿನ ದಾರಿದೀಪ ನಮ್ಮ ಶಿಕ್ಷಕರು. ಆದ್ದರಿಂದ ಗುರುಪೂರ್ಣಿಮೆ ದಿನ ಗುರು ವೃಂದವನ್ನು ನೆನಪಿಸಿಕೊಳ್ಳುತ್ತೇವೆ. ಶಿಕ್ಷಕರಿಲ್ಲದ ಜಗತ್ತು ಖಂಡಿತ ಅಜ್ಞಾನ ಮತ್ತು ಅಂಧಕಾರದಿಂದ ಕೂಡಿರುತ್ತದೆ. ಸಮಾಜದಲ್ಲಿ ಶಿಕ್ಷಕನ ಪಾತ್ರದ ಬಗ್ಗೆ ಹೇಳುವುದು ಇವತ್ತು ನಮಗೆ ಸಿಕ್ಕ ಸೌಭಾಗ್ಯ. ನಮ್ಮ ದೇಶದ ಬೆನ್ನೆಲುಬು ಆದ ರೈತರಿಗೆ ಗೌರವ ಸಲ್ಲಿಸಲು ನೃತ್ಯಿಸಲು ಬರುತ್ತಿದ್ದಾರೆ 6ನೇ ತರಗತಿಯ ಬಿ ವಿಭಾಗದ ವಿದ್ಯಾರ್ಥಿಗಳು. ಅವರು ಪರದೆ ಹಿಂದೆ ಕಾತುರದಿಂದ ಕಾಯುತ್ತಿದ್ದಾರೆ. ಅವರಿಗೆ ವೇದಿಕೆಯನ್ನು ಬಿಟ್ಟುಕೊಡೋಣ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತಿಸಿ. ಅನ್ನ ತಿಂತಾ ಇರೋ ಪ್ರತಿಯೊಬ್ಬರ ಮೇಲೂ ಆ ಅನ್ನದಾತನ ಋಣ ಇದೆ. ಅವನ ಕಷ್ಟ ಅಂತ ನಿಟ್ಟುಸಿರು ಬಿಟ್ರೆ ನಮ್ಮ ಉಸಿರೇ ನಿಂತೋಗುತ್ತೆ. ಈಗಾಗಲೇ ನೇಗ್ಲನ್ನ ಮ್ಯೂಸಿಯಂ ಅಲ್ಲಿ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀರಿದ್ರೆ ಬೆಳೆ, ಬೆಳೆ ಇದ್ರೆ ರೈತ, ರೈತ ಇದ್ರೆ ದೇಶ. ಶ್ರೀಮಂಡಾಲ ಸಿಂಗಾರಾದ ತೋಜುಡು ಈ ಲಾಡೇಳ ಜಾಲ ಪುಲಿ ಒಚ್ಚುಡು ಬಲಿ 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 ಬಲಿಯೇ ಸ್ವಾಮಿಗೆ ಆರತಿ, ಭೂಮಿಗೆ ಕೀರುತಿ. ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ ಸಂತೋಷ ಹಿರಿ ಹಿರಿ ಹಿಗ್ಗಿ ಚೆಂದಾದ ಮುಗುಳು ನಗೆ ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಬಲ ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ ಕೀರುತಿ, ಭೂಮಿಗೆ ಆರತಿ. ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ
ದೇವತೆ ಈ ಧರಣಿ. ಸಾವಿರ ಜನ್ಮಗಳಾದರೂ ತೀರದ ತಾಯಿಗೆ ನಾವು ಋಣಿ. ಎಲ್ಲ ಜೀವಕ್ಕೂ ಅನ್ನವ ನೀಯುವ ಸಂತಸದ ಚಿಲುಮೆ. ಪಾಪವನಿಗೆ ಸಂತೈಸುವುದು ಕಾಣಿಸದ ಒಲುಮೆ. ಧ್ಯಾನ ದುಡಿಮೆಯಲ್ಲಿರಲು ಧಾನ್ಯದ ಹೊನಲು ಧನ್ಯ ದುಡಿಯುವ ಜೀವವೆಲ್ಲರೂ ನಾಡಿಗೆ ಕೀರುತಿ ಭೂಮಿಗೆ ಆರತಿ ಸಂತೋಷ ಹಿಡಿ ಹಿಡಿ ಹಿಗ್ಗಿ ಚಂದಾದ ಮುಗುಳು ನಗೆ. ಬಂಗಾರ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ. ಅಮ್ಮನ ನೋಡಿರಮ್ಮ ಸಂಪಾದ ಮಾಡಿರಮ್ಮ. ಬಾಗಿನ ನೀಡಿರಮ್ಮ ಭಾಗ್ಯದ ಬೇಡಿರಮ್ಮ. ಮಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ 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 ಭೂಮಿ ತಾಯಮ್ಮ. ಭೂಮಿ ತಾಯಮ್ಮ ನಮ್ಮಮ್ಮ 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 ಭೂಮಿ ತಾಯಮ್ಮ. ಭೂಮಿ ತಾಯಮ್ಮ ಈ ಸುಗ್ಗಿ ತಂದವಳಾರಮ್ಮ. ಈ ಹುಗ್ಗಿ ತಂದವಳಾರಮ್ಮ. ಭೂಮಿ ತಾಯಮ್ಮ ಈ ಅಂಬಲಿ ತಂದವಳಾರಮ್ಮ. ಈ ಓಕುಳಿ ತಂದವಳಾರಮ್ಮ. ಭೂಮಿ ತಾಯಮ್ಮ. ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯ. ನಮ್ಮಮ್ಮ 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 ಭೂಮಿ ತಾಯಮ್ಮ. ಭೂಮಿ ತಾಯಮ್ಮ ನಮ್ಮಮ್ಮ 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 ಭೂಮಿ ತಾಯಮ್ಮ. ಭೂಮಿ ತಾಯಮ್ಮ ಈ ಕರಿಯ ನೇಗಿಲ ಕಟ್ಟಿದರು. ಅಚ್ಚಮ್ಮ ಮೆಚ್ಚಮ್ಮ ಈ ಬಿಳಿಯ ಕಾಳು ಬಿತ್ತಿದರು. ಬೇಡ ಅನರಮ್ಮ ಹೋ ಭೇದ ಇರರಮ್ಮ. ಈ ಪೆಂಚ ಗೊಬ್ಬರ ಹರವಿದರು. ಅಚ್ಚಮ್ಮ ಮೆಚ್ಚಮ್ಮ ಈ ಎಡಚ ಕವಣೆ ಬೀರಿದರು. ಪಾಪ ಅನರಮ್ಮ ಹೋ ಕೋಪ ಇರರಮ್ಮ. ನಮ್ಮ ಅಮ್ಮ ಎಂದು ಎಲ್ಲೂ ಮೇಲು ಕೀಳು ಮಾಡಿಲ್ಲ. ಮಕ್ಕಳಾಗಿ ನಾವು ಅವಳ ಲಾರಿ ಹಾಡಬೇಕಮ್ಮ. ಈ ಸುಗ್ಗಿ ತಂದವಳಾರಮ್ಮ. ಈ ಹುಗ್ಗಿ ತಂದವಳಾರಮ್ಮ. ಭೂಮಿ ತಾಯಮ್ಮ. ಈ ಅಂಬಲಿ ತಂದವಳಾರಮ್ಮ. ಈ ಓಕುಳಿ ತಂದವಳಾರಮ್ಮ. ಭೂಮಿ ತಾಯಮ್ಮ. ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ